सर्व लक्षण पूर्ण है परिवार है सिंहवासिनी अष्टपदान्विते महिषवाणी हे ज्वाला मालिनी यक्ष देवे तव तृणो महादिव्य दशांगादि धूपम समर्पयामि स्वाहा। जय जय चंद्र प्रभजिना यक्षिये जय जय ज्वाला मालिनीये जय जय चंद्र प्रभजिना यक्षिये जय जय ज्वाला मालिनीये मंगला दाते सन्मति करो त्रिशूला सुपाणी कल्याणी शुभदायकी श्री ज्वालिनी जय जय ज्वाला मालिनी ताये जय जय ज्वाला मालिनी ताये जय चंद्र प्रभजिन यक्षिणी सर्वलक्षण संपूर्णे स्वायुधावाने वदिच्छिन्द परिवार आहे सिंहगदेवर्वासिनी अष्टभुजान्विते महिषवाहिनी हे ज्वालामालिनी यक्षि देवी तव चरणो महादिव्य नाना पक्व फलम समर्पयामि स्वाहा। धवल सुगात्रे महिषारूढे दिव्यावरणदिं शोभिपणे धवल सुगात्रे महिषारूढे दिव्यावरणदिं शोभिपणे मौर्यदु कोलव ಗೋಡಿಸುವೆನು ಭವ್ಯರ ರಕ್ಷಕಿ ಜ್ವಾಲಿನಿಯೇ ಜ್ವಾಲಿನಿಯೇ ಜಯ ಜ್ವಾಲಿನಿಯೇ ಜಯ ಜಯ ಜ್ವಾಲಾ ಮಾಲಿನಿಯೇ ತಾಯಿ ಜಯ ಜಯ ಜ್ವಾಲಾ ಮಾಲಿನಿಯೇ ಕುಂಕುಮ ಕರಿಮಣಿ ಮಲ್ಲಿಗೆ ಮಾಲೆಯ ಕಂಕಣ ಮೌಖಿಕ ಹಾರ ಜನೇತ್ರೇ ನಿನಗೋಪಿಸುವೆ ಶಂಕರಿಯೇ ಶ್ರೀ ಜ್ವಾಲಿನಿಯೇ ಜ್ವಾಲಿನಿಯೇ ಜಯ ಜ್ವಾಲಿನಿಯೇ ಜಯ ಜಯ ಜ್ವಾಲಾ ಮಾಲಿನಿಯೇ ತಾಯ ಜಯ ಜಯ ಜ್ವಾಲಾ ಮಾಲಿನಿಯೇ ತಾಯ ಜಯ ಜಯ ಜ್ವಾಲಾ लक्षण संपूर्णे स्वायुधावाहने वदिच्छिन्द परिवाराहे सिंहगदिवर्वासिनी अष्टभुजान्विते महिषवाहने हे ज्वालामालिनी यक्षि देवे तव चरणो महादिव्य षोडशाभरणार्चनं समर्पयामि स्वाहा। चिंतामणि महामंगल रूपिणी शांति प्रदायकी जगजननी लक्षण संपूर्णे स्वायुधावाहने वदिच्छिन्द परिवाराहे सिंहगदर्वासिनी अष्टभुजान्विते महिषवाहिनी हे ज्वालामालिनी यक्षि देवे यजमान प्रभृतीनां समस्त कंटकोपतिहृदोपविघ्नोपतिलो शान्तिं कृकरो कान्तिं कृकरो तुष्टिं कृकरो पुष्टिं कृकरो आयुरारोग्येश्वराभि पठ सिद्धिं कृकरो सर्व इष्टार्थ सर्व सौभाग्य सिद्धिं कृकरो आयुष्यं वर्धया वर्धया अपमृत्युं गातया गातया सर्व विद्या बुद्धि प्राप्तिं कृकरो सर्व अष्टैश्वर्य ಕರ್ಕರೋ ಸರ್ವ ವಿಘ್ನ ವಿನಾಶನಂ ಕರ್ಕರೋ ಆದಿತ್ಯಾದಿ ನವಗ್ರಹದೋಷ ಪರಿಹಾರಂ ಕರ್ಕರೋ ಸರ್ವ ದುಷ್ಟಗ್ರಹೋಚ್ಚಾಟನಂ ಕರ್ಕರೋ ಸರ್ವ ಇಷ್ಟ ಪ್ರಾಪ್ತಿಂ ಕರ್ಕರೋ ಮಹಾದಿವ್ಯ ಮಹಾಮಾತೆ ಜ್ವಾಲಾಮಾಲಿನಿ ಯಕ್ಷಿ ದೇವಿ ಷೋಡಶೋಪೋಪದ್ರುಕ್ತಾದಿ ಮಹಾಮಂಗಲ ಅರ್ಘ್ಯಂ ಸಮರ್ಪಯಾಮಿ ಸ್ವಾಹಾ।
ಚಂದ್ರನಾಥ ಯಕ್ಷಿಯ ಪೂಜೆ ಮಾಡಲು ಬಂದೇನಾ ಚಂದ್ರನಾಥ ಯಕ್ಷಿಯ ಪೂಜೆ ಮಾಡಲು ಬಂದೇನಾ ಹಾಡುತ್ತ ನಿಂದೇನಾ ವಿಧ ವಿಧ ದ್ರವ್ಯವ ತಂದೇನಾ ಹಾಡುತ್ತ ನಿಂದೇನಾ ವಿಧ ವಿಧ ದ್ರವ್ಯವ ವಂದಿಸಿ ಪೂಜಿಸುವೆ ಮಂದಾರದ ಕುಸುಮಾವೃಷ್ಟಿಯೊಳ್ ವಂದಿಸಿ ಪೂಜಿಸುವೆ ಚಂದ್ರನಾಥ ಯಕ್ಷಿ ಪೂಜೆ ಮಾಡಲು ಬಂದೇನಾ ಹಾಡುತ್ತ ನಿಂದೇನಾ ವಿಧವಿನ ದ್ರವ್ಯವ ತಂದೇನಾ ಹಾಡುತ್ತ ನಿಂದೇನಾ ವಿಧವಿನ ಸುಮಗಳ ತಂದೇನಾ ವಿಧವಿದ ಸುಮಗಳ ನರ್ತನಕ್ಕೆ ಬರಬೇಕು ಮಹಾರಾಜರ ಆಶೀರ್ವಾದ ಆಗಿದೆ ಎಲ್ಲರೂ ಬರಬೇಕು ದಯಮಾಡಿ ಮಹಾಮಾತೆ ಜ್ವಾಲಾಮಾಲಿನಿ ಸಮವಸರಣದಲ್ಲಿ ವಿರಾಜಮಾನರಾಗಿದ್ದಾರೆ ನಾವು ನೀವೆಲ್ಲ ನಮ್ಮ ನಮ್ಮ ಸ್ಥಳದಿಂದ ಸ್ವಲ್ಪ ಎದ್ದು ಮಹಾಮಾತೆಯ ಭಕ್ತಿಯನ್ನ ಭಕ್ತಿಪೂರ್ವಕವಾಗಿ ಮಾಡೋಣ ಜೈಬಲೋ ಮಹಾಮಾತೆ ಜ್ವಾಲಾ ಮಾಲಿನಿ ಮಾತಾಕಿ ಜಯ ಹೋ ರಂಗ ಮಾ ರಂಗ ಮಾ ರಂಗ ಮಾರಿ ರಂಗ ಮಾ ರಂಗ ಮಾ ರಂಗ ಮಾರಿ ಪ್ರಭು ತಾರಾ ಈ ರಂಗ ಮಾ ರಂಗಿ ಗಯೋರೇ ಅಯ್ಯ ಮಂಗಲ ದಿನ ಮಂಗಲ ಅವಸರ ಅಯ್ಯ ಮಂಗಲ ದಿನ ಭಕ್ತಿ ಮಾತಾರಿ ಪುನಾಚುರಯೋರೆ ಪ್ರಭು ತಾರಾ ಈ ರಂಗ ಮಾರಂಗಿ ಗಯೋರೆ ಪ್ರಭು ತಾರಾ ಈ ರಂಗ ಮಾರಂಗಿ ಗಯೋರೆ ಪ್ರಭು ತಾರಾ ಈ ರಂಗ ಮಾರಂಗಿ ಗಯೋರೇ ರಂಗ ಮಾರಂಗ ಮಾರಂಗ ಮಾರೇ ಪ್ರಭು ತಾರಾ ಈ ರಂಗ ಮಾರಂಗಿ ಗಯೋರೇ
चैतन्य चैतन्य भास रयो रे प्रभु तारा ही रंग मारंग गयो रे रंग मारंग मारंग मारे रंग मारंग मारंग मारे प्रभु तारा ही रंग मारंग गयो रे ಅತಿಶಯ ಕ್ಷೇತ್ರದ ಕ್ಷೇತ್ರಪಾಲಕನಿಗೆ ಅರ್ಘ್ಯವನ್ನು ಬೆಳಗಿ ನಂತರ ಮಹಾರಾಜರಿಗೆ ಅರ್ಘ್ಯವನ್ನು ಬೆಳಗೋದಿದೆ. ಕ್ಷೇತ್ರಪಾಲನ ಆಹ್ವಾನ ಮಾಡಿ ಅರ್ಘ್ಯವನ್ನು ಬೆಳಗೋಣ. ಕ್ಷೇತ್ರಂ ಕೇಸ್ಮಿನ್ ಪರಿಪಾಲಯಂತಂ ವಿಜ್ಞಾನ ಶೇಷಾನಪಸಾರಯಂತಂ ವೈಶ್ವಾನರಾಶ್ವಾ ಪರಿಕಲ್ಪಿತೇನ ಶ್ರೀ ಕ್ಷೇತ್ರಪಾಲಂ ಬಲಿನಾ ದಿನೋಮಿ.
सर्वलक्षणं पूर्णत्वायदावान वदचिन्त प्रवाराहे चतुपादेवता आगता आगतावानं तीर्थतीर्थाटन स्थापनम् श्री जिनपादसु सेवक बृंगम जैन सुगे हसुपालक देव संभ्रम रोज्वल जैन पदाज क्षेत्रपते पद पंकज पूजा क्षेत्रपते पद पंकज पूजा क्षेत्रपते पद पंकज पूजा ओम अंकुम रेम सर्वलक्षण पूर्ण स्वाय दावानावतिचिन्त प्रवाराहे क्षेत्रपादेवाय सदा स्वगण परिवृताय इदम् अर्घ्यं पाद्यं जलं गन्धम् अक्षतान्न पुष्पं दीपं धूपं चरुं बलिं फलं स्वस्तिकं यज्ञभागं च यजामहे प्रतिग्रहयतां प्रतिग्रहयतां इति स्वाहा महामंगला अर्घ्यं समर्पयामि शान्तिदारां दिव्यपुष्पाञ्जलिहे एकं कट्वांगहस्तं पुनरभिजगुं पाशमेकत्रिशूलं कापालं खड्गहस्तं डमरकदयितं वामहस्ते पिनाकं चंद्रार्कं केतुमाला विक्रनरसरसर्पयज्ञोपवीतं कालाकालांधकालं मम हरद्वयं भैरवं क्षेत्रपाला क्षेत्रपालदेवकी जय हो गुरुगळिगे अर्घ्य एल्ल अर्घ्यवन्न इट्कोंडु गुरुगळ सान्निध्यक्के बरबेकु ಧರ್ಮ ಮಾರ್ಗ ಸಾರಲೆಂದು ಅನ್ಯ ಮಾರ್ಗ ಬಿಟ್ಟು ಬಂದ ನಿರ್ಮಲರು ಪರಸ್ತುತಿಸೋಣ ಧರ್ಮ ಮಾರ್ಗ ಸಾರಲೆಂದು ಅನ್ಯ ಮಾರ್ಗ ಬಿಟ್ಟು ಬಂದ ನಿರ್ಮಲರು ಪರಸ್ತುತಿಸೋಣ ನಮ್ಮೆಲ್ಲರ ದಾರಿ ಬೆಳಕಾಗಿ ಬಂದಿ ಹಸು ಧರ್ಮ ಗೋಪಿ ಗುರುವರರ ಶುನಕ ಮಹಾರಾಜ ಗುರುವರರ ಚರಣ ಪೂಜೆಯನ್ನೇ ಮಾಡೋಣ ಬನ್ನಿ ಪಾದ ಶುನಕ ಮಹಾರಾಜರಿಗೆ ಅರ್ಘ್ಯ ಬೆಳಗಿ ಆಮೇಲೆ ಭಟ್ಟಾರಕರಿಗೆ ಅರ್ಘ್ಯ ಬೆಳಗೋದಿರುತ್ತೆ ಅಷ್ಟಾದ್ರವ್ಯಗಳನ್ನು ಒಟ್ಟು ಗುಡಿಸಿ ತಂದು ತಟ್ಟೆಯೊಳ ಅರ್ಘ್ಯವ ಬೆಳಗೋಣ ಶ್ರೇಷ್ಠನಾದ ಶ್ರೀ ಗುರುಗಳ ಪಾದಕ್ಕೆ ಒಟ್ಟಾಗಿ ಅರ್ಘ್ಯವ ಬೆಳಗೋಣ ತನ್ನಿ ಒಟ್ಟಾಗಿ ಅರ್ಘ್ಯವ ಬೆಳಗೋಣ ಧರ್ಮ ಮಾರ್ಗ ಸಾರಲೆಂದು ಅನ್ಯ ಮಾರ್ಗ ಬಿಟ್ಟು ಬಂದ ನಿರ್ಮಲರು ಪರಸ್ತುತಿಸೋಣ ಬನ್ನಿ ನಿರ್ಮಲ ನೂರ ಐದು ಗುಣಧಾರಿ ಕ್ಷುಲ್ಲಕ ಮಹಾ ಚರಣಕ ಮಹಾ ಮುನಿಗಳ ಮುನಿ ಗುರುಗಳ ಸಮ ಚರಣ ಕಮಲ ಸುಧರ್ಮಗುಪ್ತಿ ಮಹಾರಾಜ ಸುಧರ್ಮಗುಪ್ತಿ ಮಹಾರಾಜ ಚರಣ ಕಮಲೇಭ್ಯೋ ತತಃ ವಿನಯ ನಂದಿ ಮುನಿ ಕ್ಷುಲ್ಲಕ ಮಹಾರಾಜ ಚರಣೇಭ್ಯೋ ಮಹಾದಿ ಚರಣ ಕಮಲೇಭ್ಯ ಮಹಾದಿವ್ಯ ಅರ್ಘ್ಯಂ ನಿರೂಪಯಾಮಿ ಸ್ವಾಹಾ जबलो सुधर्म गुप्ति महाराज की जय हो जबलो नूर ऐदु इनायंदी क्षुल्लक महाराज की जय हो भट्टारकरिगोंदु अर्घ्य तयार माड्कोंडु बन्नि तयार माड्कोंडु बन्नि ಪಾದಕ್ಕೆ ಎರಗುವೆ ಪೂಜೆಯ ಗೈಯುವೆ ಲಕ್ಷ್ಮೀ ಸೇನರಿಗೆ ಶ್ರೀ ಗುರುವರಿಯರಿಗೆ ಪಾದಕ್ಕೆ ಎರಗುವೆ ಪೂಜೆಯ ಗೈಯುವೆ ಭಾನೋ ಕೀರ್ತಿಗಳಿಗೆ ಶ್ರೀ ಗುರುವರಿಯರಿಗೆ ಶ್ರೀ ಗುರುವರಿಯರಿಗೆ
अभिनव अभिनव लक्ष्मीसेन भट्टार्क भट्टाचार्य स्वामी नाम ततः भानुकीर्ति महाराज चरणकमलेभ्यो महादिव्याय महामंगला अर्घ्यम समर्पयामि स्वाहा शांतिम शांतिदाराम दिव्य परिपुष्पांजलि जबलो भानुकीर्ति भट्टार्क भट्टाचार्य महास्वामी जी की जय हो। जबलो परम पूज्य लक्ष्मीसेन भट्टार्क भट्टाचार्य महास्वामी जी की जय हो। जबलो युव सम्राट कन्नड केसरी परम पूज्य लक्ष्मीसेन भट्टार्क भट्टाचार्य महास्वामी जी की जय हो। ಜಯಮಾಲ ಅರ್ಘ್ಯವನ್ನು ಬೆಳಗೋಣ ಜ್ವಾಲಾಮಾಲಿನಿ ಮಹಿಳಾ ಮಂಡಳಿಯವರು ಎಲ್ಲರೂ ಸಮವಸರಣದ ಮುಂಭಾಗದಲ್ಲಿ ಭಟ್ಟಾರಕರ ಮುಂಭಾಗದಲ್ಲಿ ಆಗಮಿಸಬೇಕು ಅಂತ ಮಹಾರಾಜರು ಹೇಳ್ತಾ ಇದ್ದಾರೆ. ಜ್ವಾಲಾಮಾಲಿನಿ ಮಹಿಳಾ ಮಂಡಳದ ಎಲ್ಲ ಸದಸ್ಯರು ಸಮವಸರಣದ ಎದುರು ಭಾಗದಲ್ಲಿ ಗುರುಗಳ ಸಮ್ಮುಖದಲ್ಲಿ ಬರಬೇಕು ಅಂತ ಗುರುಗಳು ಆದೇಶ ನೀಡ್ತಾ ಇದ್ದಾರೆ. ಎಲ್ಲ ಜ್ವಾಲಾಮಾಲಿನಿ ಮಹಿಳಾ ಮಂಡಳಿಯ ಎಲ್ಲ ಸದಸ್ಯರು ಜಯ ಪುರು ಪರಮೇಶ್ವರ ಸುರನೋತ ಜಯ ಜಯ ಪರಮಾನಂದ ಸೋಕಾಸ್ಪದ ಜಯ ಜಯ ಅಜಿತಾಧೀನಾಧಿಪ ಚಲಿತ ಜಯ ಜಯ ವಿಜಿತ ಮನೋಭವ ಭುಜ ಬಲ ಜಯ ಜಯ ಶಂಭವ ಗಂಭೀರಂಬುದಿ ಜಯ ಜಯ ಶುಂಭಿತ ನುತ ಕೀರ್ತೀಶ್ವರ ಜಯ ಜಯ ಅಭಿನಂದನ ಜಿನ ವಲ್ಲಭ ಜಯ ಜಯ ಇಬರಿ ಜಿನಾಧಿಪ ಸುರನೋತ ಜಯ ಜಯ ಕುಮತ
रेपु कुल मथना जय नष्ट घाति कर्म हरा जय जया देवेन्द्र वृंद वंदित चरणः चतुर्विंशति तीर्थेषां चतुर्गति निवृत्तये वृषभादि महावीर पर्यन्तं प्रणमाम्यहम् ऐमरहं वृषभादि महाति महावीर तीर्थंकर ततः चंद्रप्रदे तंगलबंद देवाय महादिव्या जयमालार्घ्यं निरूपामि स्वाहा शांतिं शांतिदारं एल्ला लावर स्थळक्के होगि शांतिं शांतिदारं दिव्य पुष्पांजलिः आरती आरती शांतिदारं दिव्य पुष्पांजलिः ಎಲ್ಲರೂ ಆರ್ತಿ ಜೊತೆ ಭಕ್ತಿ ಮಾಡೋದಿದೆ. ಎಲ್ಲರೂ ಮುಂದೆ ಬಂದು ಸಮವಸರಣದ ಎದುರು ಭಾಗದಲ್ಲಿ ಚಂದ್ರಪ್ರಭ ತೀರ್ಥಂಕರರ ಮಹಾಮಾತೆ ಜ್ವಾಲಮಾಲಿನಿಯ ಭಕ್ತಿಯಲ್ಲಿ ಎಲ್ಲರೂ ಭಾಗವಹಿಸೋಣ. ಜಯಬಲೋ ಚಂದ್ರಪ್ರಭು ಭಗವಾನ ಕೀ, ಜಯಬಲೋ ಮಹಾಮಾತೆ ಜ್ವಾಲಮಾಲಿನಿ ಮಾತಾ ಕೀ. ಭಕ್ತಿ ಹೇಮ ಪಾತ್ರೆಯಲ್ಲಿ ಭಾವದ ಮಣಿಯಾರತಿ ನವೆಂಬ ಭಕ್ತಿ ಮಾಡಿ ಹೋಗತಿ ಪ್ರೀತಿಯ ಕೃತಾರತಿ ಭಕ್ತಿ ಹೇಮ ಪಾತ್ರೆಯಲ್ಲಿ ಭಾವದ ಮಣಿಯಾರತಿ ಮನವೆಂಬ ಭಕ್ತಿ ಮಾಡಿ ಹೋಗತಿ ಪ್ರೀತಿಯ ಕೃತಾರತಿ ಪ್ರೀತಿಯ ಕೃತಾರತಿ
ಕಾನಂ ಎಲ್ಲರೂ ಅವರವರ ಜಾಗಕ್ಕೆ ಹೋಗಿ ಅವರು ಪೂಜೆ ಮಾಡಿದ ಸ್ಥಳಕ್ಕೆ ಅಲ್ಲಿ ಹೋಗಬೇಕು. ಶಾಂತಿದಾರ ಮಾಡೋದಿದೆ, ಎಲ್ಲರೂ ಶಾಂತಿದಾರ ತಗೊಳ್ಳಿ. ಸಂಪೂಜಕಾನಂ ಪ್ರತಿಪಾಲಕಾನಂ ಯತೀಂದ್ರ ಸಾಮಾನ್ಯ ತಪೋಧನಾನಂ ದೇಶಸ್ಯ ರಾಷ್ಟ್ರಸ್ಯ ಪುರಸ್ಯ ರಾಜ್ಞಃ ಕರೋತು ಶಾಂತಿಂ ಭಗವಾನ್ ಜಿನೇಂದ್ರ. ಕ್ಷೇಮಂ ಸರ್ವ ಪ್ರಜಾನಾಂ ಪ್ರಭವತು ಬಲವಾನ್ ಧಾರ್ಮಿಕೋ ಭೂಮಿಪಾಲ. ಕಾಲೇ ಕಾಲೇ ಚ ಸಮ್ಯಕ್ ವರ್ಷತು ಮಗವಾ ವ್ಯಾಧಯೋ ಯಾಂತು ನಾಶಂ. ದುರ್ಭಿಕ್ಷಂ ಚೋರಮಾರೇ ಕ್ಷಣಮಪಿ ಜಗತಾಂ ಮಾಸ್ಮವೋ ಜೀವಲೋಕೇ. ಜೈನೇಂದ್ರಂ ಧರ್ಮಚಕ್ರಂ ಪ್ರಭವತು ಸತತಂ ಸರ್ವಸೌಖ್ಯ ಪ್ರದಾಯಿ. ಪ್ರದ್ವಸ್ತಘಾತಿ ಕರ್ಮಾಣಾಂ ಕೇವಲ ಜ್ಞಾನ ಭಾಸ್ಕರ. ಕುರುವಂತು ಜಗತಃ ಶಾಂತಿಂ ವೃಷಭಾದ್ಯಾದಿ ಜಿನೇಶ್ವರ ಚಂದ್ರನಾಥೋ ಜಿನೇಶ್ವರ. ಅಶೋಕ ವೃಕ್ಷ ಸುರಪುಷ್ಪ ವೃಷ್ಟಿ ದಿವ್ಯ ಧ್ವನಿಶ್ಚಾಮರಮಾಸನಂಚ ಭಾಮಂಡಲಂ ದುಂದುಬಿರಾತ ಪತ್ರಂ ಸತ್ಪ್ರಾತಿಹಾರ್ಯಾಣಿ ಜಿನೇಶ್ವರಾಣಾಂ. ಕಮಲ ವಕುಲ ಮಾಲೋತ್ಪುಲ್ಲ ಕಲ್ಹಾರ ಮಲ್ಲಿ ಕುಮುದ ಪೂರ್ವಕಾದ್ಯಾದ್ಯೂತಿಕಾ ಕೇತಕೀನಾಂ ಮರುವ ಕದಮನಾನಾಂ ಮಾಲತಿ ಚಂಪಕಾನಾಂ ಜಿನಚರಣೇ ಪುರಸ್ತಾದಂಜಲಿಂ ಪ್ರೋಚಿಪಾಮೀತಿ ಪುಷ್ಪಾಂಜಲಿ. ಪ್ರಣಾಮ ಮಾಡಬೇಕು. ಜಾನಾಮಿ ನೈವ ಜಾನಾಮಿ ಭೋಜನಂ ವಿಸರ್ಜನಂ ನ ಜಾನಾಮಿ ಪ್ರಸೀದ ಪರಮೇಶ್ವರ. ಮಂತ್ರಹೀನಂ ಕ್ರಿಯಾಹೀನಂ ದ್ರವ್ಯಹೀನಂ ಕೃತಂ ಮಯಾ ತತ್ಸರ್ವಂ ಪೂರ್ಣತಾಮೇತು ಯತ್ ಪ್ರಸಾದಾಜಿನ ಪ್ರಭೋ. ನಹೇತ್ರಾತಾ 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 ಜಗತ್ತ್ರಯೇ ವೀತರಾಗುಸ್ಪರೋ ದೇವೋ ನಭೋತು ನಭವಿಷ್ಯತಿ. ಜಿನೇರ್ಭಕ್ತಿರ್ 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 ದಿನೇ ದಿನೇ ಸದಾ ಮೇಸ್ತು ಸದಾ ಮೇಸ್ತು ಸದಾ ಮೇಸ್ತು ಭವೇ ಭವೇ. ವಿಘ್ನೋಗಾಹ ಪ್ರಳಯಂ ಯಾಂತಿ ಶಾಕಿನೀ ಭೂತಪನ್ನಗಾ ವಿಷಂ ನಿರ್ವಿಷತಾಂ ಯಾಂತಿ ಸ್ತೋಯಮಾನೇ ಜಿನೇಶ್ವರ. ಜನ್ಮ ಜನ್ಮ ಕೃತಂ ಪಾಪಂ ಜನ್ಮ ಕೋಟೇ ಸಮಾರ್ಧಿತಂ ಜನ್ಮ ಮೃತ್ಯುಜರಾ ಮೂಲಂ ಅನ್ಯತೇ ಜಿನ ದರ್ಶನಾತ್ ಅನ್ಯತೇ ಜಿನ ವಂದನಾತ್. ಓಂ ನಮೋ ಹರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ವಜ್ಜಾಯಾಣಂ ನಮೋ ಲೋಯೇ ಸವಸಾಹೂಣಂ. ಓಂ ಶಾಂತಿ ಶಾಂತಿ ಶಾಂತಿ.
जबलो पंच परमेष्टि भगवान की जबलो चौबीसो तीर्थंकर भगवान की जबलो चंद्र प्रभु भगवान की जबलो शांतिनाथ तीर्थंकर भगवान की जबलो पार्श्वनाथ तीर्थंकर भगवान की जबलो भगवान बाहुबली भगवान की जबलो जिनवाणी माता की गणधर परमेष्टि की महामाते ज्वाला मालिनी माता की वीर ब्रह्म यक्ष की क्षेत्रपाल की परम पूज्य 105 सुधर्म गुप्ति महाराज की परम पूज्य 105 विनय नंदी महाराज की जबलो परम पूज्य स्वस्ति श्री भानुकीर्ति भट्टारक पट्टाचार्य वर्य महास्वामी जी की जबलो परम पूज्य स्वस्ति श्री लक्ष्मी सेन भट्टारक पट्टाचार्य वर्य महास्वामी जी की समोसरण पूजा विधान की जय हो। आज का आनंद की जय न धर्म की जय विश्व धर्म की त्याग धर्म की दया धर्म की अहिंसा परमो धर्म की जय हो। ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಪೂಜ್ಯರುಗಳ ಪಾದಕಮಲಗಳಿಗೆ ಭಕ್ತಿಪೂರ್ವಕ ನಮಸ್ತುಗಳನ್ನು ಸಲ್ಲಿಸುತ್ತಾ ಈವರೆಗೆ ಈ ಒಂದು ಸಮೋಶರಣ ಪೂಜೆಯಲ್ಲಿ ಆಸೀನರಾಗಿ ಮಾರ್ಗದರ್ಶನ ನೀಡಿರುವಂತಹ ಕ್ಷುಲ್ಲಕ 105 ಸುಧರ್ಮಗುಪ್ತ ಕ್ಷುಲ್ಲಕ ಮಹಾರಾಜರಿಗೆ ಶ್ರೀ ಕ್ಷೇತ್ರದ ಪ್ರವಾದಂತಹ ಶ್ರೀಫಲವನ್ನು ಅರ್ಪಿಸುವುದರ ಮೂಲಕ ಭಕ್ತಿಪೂರ್ವಕ ತಮ್ಮೆಲ್ಲರ ಪರವಾಗಿ ವಂದನಾ ನಮಸ್ತುಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಇನ್ನೋರ್ವ ಯತಿವರಿಯರಾಗಿರುವಂತಹ ಕ್ಷುಲ್ಲಕ 105 ವಿನಯ್ ನಂದಿ ಮಹಾರಾಜರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಮಾರ್ಗದರ್ಶನವನ್ನು ಮಾಡಿರ್ತಾರೆ. ಪೂಜ್ಯರಿಗೆ ಶ್ರೀಫಲವನ್ನು ಅರ್ಪಿಸುವುದರ ಮೂಲಕ ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ವಂದನಾಪೂರ್ವಕ ನಮಸ್ತುಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ನಿನ್ನೆಯಿಂದ ಇವತ್ತಿನವರೆಗೂ ಕೂಡ ಉಪಸ್ಥಿತರಿದ್ದು ಸಂಪೂರ್ಣವಾದಂತಹ ಮಾರ್ಗದರ್ಶನವನ್ನು ನೀಡಿರುವ ಕಂಬದಹಳ್ಳಿ ಸ್ವಾಮೀಜಿಯ ಭಾನುಕೀರ್ತಿ ಭಟ್ಟಾರಕ ಪೂಜ್ಯರಿಗೆ ಶ್ರೀ ಕ್ಷೇತ್ರದ ಪರವಾಗಿ ಹೃತ್ಪೂರ್ವಕವಾದಂತಹ ಗೌರವವನ್ನು ನಾವು ಶ್ರೀ ಕ್ಷೇತ್ರದ ಪರವಾಗಿ ಸಮರ್ಪಿಸುತ್ತಾ ಪೂಜ್ಯರಿಗೆ ಶ್ರೀ ಕ್ಷೇತ್ರದ ಗೌರವಾರ್ಪಣೆ ಈಗ. ಹಾಗೆಯೇ ಶ್ರೀ ಕ್ಷೇತ್ರದ ಗೌರವ ಸಮರ್ಪಣೆ ಪೂಜ್ಯ ಶ್ರೀಗಳಿಂದ ಭಾನುಕೀರ್ತಿ ಭಟ್ಟಾರಕ ಭಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿ ಕೀ ಹಾಗೆ ಶ್ರೀ ಕ್ಷೇತ್ರ ಸಿಮನಗದ್ದೆ ಬಸ್ತಿ ಮಠದಲ್ಲಿ ಅವಿರತವಾಗಿ ತಮ್ಮ ಸೇವೆಯನ್ನು ನೀಡ್ತಾ ಬಂದಿರುವಂತಹ 2016ರಿಂದಲೂ ಕೂಡ ಸೇವೆಯನ್ನು ನಿಸ್ವಾರ್ಥವಾಗಿ ಪೂಜ್ಯ ಶ್ರೀಗಳ ಆಶಯದಂತೆ ಜ್ವಾಲಾಮಾಲಿನಿ ಜೈನ್ ಮಹಿಳಾ ಮಂಡಳಿಯ ಸದಸ್ಯರೆಲ್ಲರೂ ಕೂಡ ನಮ್ಮ ಸಮೋಶರಣದ ಮುಂಭಾಗಕ್ಕೆ ಆಗಮಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಶ್ರೀ ಕ್ಷೇತ್ರ ಸಿಂಹನಗದ್ದೆ ಬಸ್ತಿ ಮಠದಲ್ಲಿ ಕಳೆದ 2016ರಿಂದಲೂ ಕೂಡ ನಿರಂತರವಾದಂತಹ ಸೇವೆಯನ್ನು ಮಾಡ್ತಾ ಬಂದಿರುವಂತಹ ಜಯ ಶ್ರೀ ಧರಣೇಂದ್ರ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಪೂಜ್ಯರ ಆಶಯದಂತೆ ಒಂದು ಗೌರವ ಸಮರ್ಪಣೆ ಇದೆ, ಆಗಮಿಸಬೇಕು ಸಮೋಶರಣದ ಮುಂಭಾಗಕ್ಕೆ ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
श्री पेनुगंडे दिगंबर जैन महासंस्थान मठ श्री क्षेत्र सिंहनगद्दे बस्ती मठ नरसिंहराजपुर चिक्कमगळूरु जिले जनधर्म सेवेयन्नु गुरुतिसि श्रीमती जयश्री धरणेन्द्र जैन इवरिगे नीडिरुव अभिनंदना पत्र जनधर्म पोषकरे चिक्कमगळूरु जिले मूडिगेरे तालूकिन कळसा होबळिय होरनाडिन चिक्कनकुडिगे एंब हळ्ळिगाडिन श्रीमती देवम्म मत्तु श्री शिवय्य जैन एंब दंपतिगळ सुपुत्रियागि दिनांक 15/5/1975 जनिसिद तावु प्राथमिक शिक्षण चिक्कनकुडिगे हागू होरनाडिनल्लि मुगिसि नंतर प्रौढ शिक्षण कार्कळ मत्तु पदवी पूर्व शिक्षण कळसदल्लि लौकिकवागि पडेदिरुत्तीरि बाल्यदिंदले संस्कार शिक्षण हागू धार्मिक शिक्षण निम्म हेत्तवरिंद पडेदु सुसंस्कृत श्रावकरागि प्रारंभदिंदलू आध्यात्मिक ओलवन्नु रूढिसिकोंडु बेळेसिकोंडु बंदिरुत्तीरि ಅಂತೆಯೇ 27/10/1991 ಸುಸಂಸ್ಕೃತ ಧಾರ್ಮಿಕ ತುಂಬು ಕುಟುಂಬದ ಶ್ರೀಮಾನ್ ಶ್ರೀ ರೇಜಯ್ಯನವರ ಸುಪುತ್ರನಾದ ಶ್ರೀಮಾನ್ ಧರಣೇಂದ್ರರವರನ್ನು ವರಿಸಿ ಗೃಹಸ್ಥ ಆಶ್ರಮಕ್ಕೆ ಪಾದಾರ್ಪಣೆ ಮಾಡಿ ಶ್ರಾವಕರ ಕರ್ತವ್ಯಗಳನ್ನು ಜೈನ ಧರ್ಮದನ ಅನುಸಾರವಾಗಿ ಆಚರಿಸಿಕೊಂಡು ಬೆಳೆಸಿಕೊಂಡು ಬಂದಿರುತ್ತೀರಿ ಧೀರಜ್ ಮತ್ತು ಧನುಷ್ ಎಂಬ ಸುಪುತ್ರರನ್ನು ಪಡೆದು ಮೊದಲನೇ ಮಗನನ್ನು ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್ ಪದವಿ ಹಾಗೂ ಎರಡನೇ ಮಗನನ್ನು ಆಯುರ್ವೇದ ವೈದ್ಯಶಾಸ್ತ್ರದಲ್ಲಿ ಪದವೀಧರರನ್ನಾಗಿಸಿ ಉತ್ತಮ ಶಿಕ್ಷಣವನ್ನು ಕೊಡಿಸುವುದರೊಂದಿಗೆ ನಿಮ್ಮೊಂದಿಗೆ ಸಾಹಿತ್ಯ ಮತ್ತು ಸಂಗೀತ ಕ್ಷೇತ್ರದಲ್ಲೂ ತೊಡಗಿಸಿಕೊಂಡಿರುವುದು ನೀವು ನೀಡಿರುವ ಸಂಸ್ಕಾರದ ಪ್ರತೀಕ ವಿದ್ವಜ್ಜನ ಮಹನೀಯರೇ ವಿವಾಹದ ಬಳಿಕ ಪತಿಯವರ ಹಾಗೂ ಕುಟುಂಬದವರ ಪ್ರೋತ್ಸಾಹ ಮತ್ತು ಸಹಕಾರದೊಂದಿಗೆ ತ್ಯಾಗಿ ಸೇವೆ ವೈಯಾವೃತ್ಯದೊಂದಿಗೆ ವಿವಿಧ ಆರಾಧನೆಗಳು ಮತ್ತು ವಿಧಾನಗಳಲ್ಲಿ ಭಾಗವಹಿಸುವ ಅವಕಾಶ ದೊರೆತು ಸದ್ವಿನಿಯೋಗ ಪಡಿಸಿಕೊಂಡಿರುತ್ತೀರಿ ಜೈನ ಧರ್ಮದ ಸಂಗೀತವನ್ನು ಹವ್ಯಾಸವಾಗಿಸಿಕೊಂಡು ಯಾವುದೇ ಸಂಗೀತವನ್ನು ಜೈನ ಧರ್ಮದ ಸಾಹಿತ್ಯಕ್ಕೆ ಜೋಡಿಸುವ ಪ್ರಯತ್ನ ನಿರಂತರ ಸಂಗೀತ ಅಭ್ಯಾಸ ತ್ಯಾಗಿ ಸೇವೆ ಸ್ವತಃ ರಚಿಸಿದ ಜನಭಕ್ತಿ ಗೀತೆಗಳಿಗೆ ರಾಗ ಸಂಯೋಜನೆ ಜಿನಭಜನಾ ಕಾರ್ಯಕ್ರಮಗಳಲ್ಲಿ ತರಬೇತಿ ಮತ್ತು ಮಾರ್ಗದರ್ಶನ ಪ್ರತಿ ವರ್ಷವೂ 10-15 ತಂಡಗಳಿಗೆ ತರಬೇತಿ ಇವೆಲ್ಲವೂ ನಿಮ್ಮ ನಿಸ್ವಾರ್ಥ ಸೇವೆಯ ಪ್ರತೀಕ 2016ರಿಂದ ಶ್ರೀ ಕ್ಷೇತ್ರ ಸಿಂಹನಗದ್ದೆ ಬಸ್ತಿ ಮಠದೊಂದಿಗೆ ತಮ್ಮ ಒಡನಾಟ ಹಾಗೂ ಶ್ರೀ ಕ್ಷೇತ್ರದ ಪೂಜ್ಯರ ಸಲಹೆ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹದೊಂದಿಗೆ ಹಲವಾರು ಧ್ವನಿಮುದ್ರಿಕೆಗಳ ರಚನೆ ಮತ್ತು ಬಿಡುಗಡೆ ಅಲ್ಲದೆ ಪೂಜ್ಯರ ಮಾರ್ಗದರ್ಶನದೊಂದಿಗೆ ಜಿನಭಜನೆ ಹಾಡುಗಳು ಮಾತ್ರವಲ್ಲದೆ ಸುಲಲಿತವಾಗಿ ಅಷ್ಟಕಗಳು ಸ್ತೋತ್ರಗಳು ಕಲ್ಯಾಣ ಮಂದಿರ ಆರಾಧನಾ ಸ್ತೋತ್ರಗಳನ್ನು ಹಾಡಿ ಜನಾನುರಾಗಿಗೊಳಿಸಿದ್ದೀರಿ ಪೂಜ್ಯ ಶ್ರೀಗಳ ಆಶಯದಂತೆ ಕೊರೋನಾ ಸಂದರ್ಭದಲ್ಲಿ 6 ತಿಂಗಳಲ್ಲಿ ಹಲವಾರು ಸ್ತೋತ್ರಗಳು ಮತ್ತು ಜನಭಕ್ತಿ ಗೀತೆಗಳನ್ನು ಹಾಡಿ ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡಿ ಪ್ರತಿ ಮನೆಯ ಮನಗಳನ್ನು ತಟ್ಟಿರುತ್ತೀರಿ ಕಳೆದ 6 ವರ್ಷಗಳಲ್ಲೂ ಶ್ರೀ ಕ್ಷೇತ್ರದ ಪ್ರತಿಯೊಂದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪರಿಣಾಮಕಾರಿ ಯಶಸ್ಸಿಗೆ ಕಾರಣೀಭೂತರಾಗಿದ್ದು ಶ್ರೀ ಕ್ಷೇತ್ರದಲ್ಲಿ ಈ ಹಿಂದೆ ನಡೆದ ಸಿದ್ಧಚಕ್ರ ಆರಾಧನೆ ಪಂಚಕಲ್ಯಾಣ ಪೂಜೆ ನವರಾತ್ರಿ ಉತ್ಸವ ಹಾಗೂ ಹಿಂದಿನ ಮತ್ತು ಇಂದಿನ ವಾರ್ಷಿಕ ರಥೋತ್ಸವದ ಸಂದರ್ಭದಲ್ಲಿ ಸಮೋಶರಣ ಪೂಜೆ ಇತ್ಯಾದಿಗಳನ್ನು ತಮ್ಮ ನಿಸ್ವಾರ್ಥ ಸೇವೆಯಿಂದ ನಡೆಸಿಕೊಟ್ಟಿರುತ್ತೀರಿ ಆದ್ದರಿಂದ ಶ್ರೀ ಕ್ಷೇತ್ರಕ್ಕೆ ನೀವು ಸಲ್ಲಿಸಿದ ಸೇವೆಯನ್ನು ಪರಿಗಣಿಸಿ ತಮ್ಮಿಂದ ಇನ್ನಷ್ಟು ಜನಧರ್ಮ ಸೇವಾ ಕಾರ್ಯಗಳು ಬೆಳಗಲಿ ಎಂದು ಆಶಿಸುತ್ತಾ 2021ನೇ ವಾರ್ಷಿಕ ರಥಯಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಪೆನುಗಂಡೆ ದಿಗಂಬರ ಜೈನ ಮಹಾಸಂಸ್ಥಾನದಿಂದ ಶ್ರೀ ಕ್ಷೇತ್ರದ ಪೀಠಾಧಿಪತಿಗಳ ಅಮೃತ ಹಸ್ತದಿಂದ ಜ್ವಾಲಾ ಸಂಗೀತ ಜ್ಯೋತಿ ಎಂಬ ಉಪಾಧಿಯನ್ನು ತಮ್ಮ ಕೀರ್ತಿ ಶಿಖರದ ಮುಡಿಗೊಂದು ಗರಿಯಾಗಿ ನೀಡಿ ಶುಭ ಹಾರೈಸುತ್ತೇವೆ ಭದ್ರಂ ಭೂಯಾತ್ ವರ್ಧತಾಂ ಜಿನಶಾಸನಂ ದಿನಾಂಕ 5/4/2021 ಸ್ಥಳ ಬಸ್ತಿಮಠ ನರಸಿಂಹರಾಜಪುರ ಶುಭಾಶೀರ್ವಾದಗಳೊಂದಿಗೆ ಪರಮಪೂಜ್ಯ ಸ್ವಸ್ತಿ ಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಗಳು ಪೀಠಾಧಿಪತಿಗಳು ಶ್ರೀ ಪೆನುಗೊಂಡೆ ದಿಗಂಬರ ಜೈನ ಮಹಾಸಂಸ್ಥಾನ ಮಠ ಶ್ರೀ ಕ್ಷೇತ್ರ ಸಿಂಹನಗದ್ದೆ ಬಸ್ತಿಮಠ ನರಸಿಂಹರಾಜಪುರ ಚಿಕ್ಕಮಗಳೂರು ಜಿಲ್ಲೆ ಈ ಒಂದು ಉಪಾಧಿಯನ್ನು ಪೂಜ್ಯ ಶ್ರೀಗಳು ಈಗ ಜಯಶ್ರೀ ಧರಣೇಂದ್ರ ಅವರಿಗೆ ದಯಪಾಲಿಸಬೇಕು ಅಂತೇಳಿ ಹೇಳಿ ಪೂಜ್ಯರಲ್ಲಿ ಅರಿಕೆಯನ್ನ ಮಾಡ್ಕೊಳ್ತಾ ಇದ್ದೇನೆ Thank you.
ಪದವಿಯನ್ನು ಪಡೆದಿರುವಂತ ಜಯಶ್ರೀ ಧರಣೇಂದ್ರ ಅವರಿಗೆ ಅಭಿನಂದನೆಗಳು. ಅವರ ಶ್ರೀಪತಿಯವರಾಗಿರುವಂತ ಧರಣೇಂದ್ರ ಅವರು ಬಂದು ಪೂಜ್ಯ ಶ್ರೀಗಳಿಂದ ಈ ಒಂದು ಗೌರವವನ್ನು ಕ್ಷೇತ್ರದ ಗೌರವವನ್ನು ಸ್ವೀಕರಿಸಬೇಕು, ಆಶೀರ್ವಾದವನ್ನು ಪಡಿಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಧರಣೇಂದ್ರ ಅವರು ಶ್ರೀ ಕ್ಷೇತ್ರದ ಗೌರವವನ್ನು ಪೂಜ್ಯ ಶ್ರೀಗಳಿಂದ ಸ್ವೀಕರಿಸಬೇಕು, ಆಶೀರ್ವಾದವನ್ನು ಪಡಿಬೇಕು ಅಂತೇಳಿ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಅವರ ಕಲಾವಿದರ ತಂಡದಲ್ಲಿ ಇದ್ದಂತಹ ಸಿಬ್ಬಂದಿಗಳು ಬಂದು ಪೂಜ್ಯ ಶ್ರೀಗಳು ಧರಣೇಂದ್ರ ಅವರ ಸೇವೆಯನ್ನ ಹೇಳಬೇಕು ಅಂತ ಹೇಳಿದ್ರೆ, ಜಯಶ್ರೀಯವರ ಸೇವೆ ಏನಿದೆ ಅದರ ಎರಡು ಪಟ್ಟು ಜಯಶ್ರೀ ಧರಣೇಂದ್ರ ಅವರ ಸೇವೆ ಇದೆ. ಕಾರಣ ಇಷ್ಟೇನೆಯ, ಧರಣೇಂದ್ರ ಅವರ ಸಹಕಾರ ಇಲ್ಲದೆ ಜಯಶ್ರೀಯವರು ಏನೂ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಧರಣೇಂದ್ರ ಅವರು ಎಲ್ಲ ಸಾಮಾಜಿಕ ಸಂಘ ಸಂಸ್ಥೆಗಳ ಜೊತೆಗೆ ಕ್ಷೇತ್ರಗಳ ಸೇವೆಗಳನ್ನು ಮಾಡೋದ್ರಲ್ಲಿ ಬಹಳ ಮುಂಚೂಣಿಯಲ್ಲಿರುವಂಥವ್ರು. ಅದರಲ್ಲೂ ಕೂಡ ನರಸಿಂಹರಾಜಪುರದ ಸಿಮನಗದ್ದೆ ಬಸ್ತಿ ಮಠದ ಬಹಳ ಹಿಂದಿನ ವಿದ್ಯಾರ್ಥಿಗಳಾಗಿಯೇ ಈ ಕ್ಷೇತ್ರದಲ್ಲಿ ಓದಿರುವಂತಹ ಧರಣೇಂದ್ರ ಅವರು ಇವತ್ತಿಗೂ ಕೂಡ ಕ್ಷೇತ್ರದ ಸೇವೆ ಅಂತ ಹೇಳಿದ್ರೆ ಸಾಕು, ಯಾವುದೇ ಪ್ರತಿಫಲದ ಅಪೇಕ್ಷೆಯನ್ನು ಪಡೆದೇನೆ ಅವರು ಸೇವೆಯನ್ನು ಮಾಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಹಾಗೆಯೇ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಪೂಜ್ಯ ಶ್ರೀಗಳಿಗೆ ಬೆನ್ನೆಲುಬಾಗಿ ನಿಂತಿರುವಂಥವರು ಧರಣೇಂದ್ರ ಅವರು. ಹಾಗೆ ಎಲ್ಲವೂ ಕೂಡ ಬಾಲ್ಯದಿಂದಲೂ ಈವರೆಗೂ ಕೂಡ ಈ ಕ್ಷೇತ್ರದ ಜೊತೆಗಿನ ಅನ್ಯೋನ್ಯತೆಯ ಭಾವ ಹಾಗೆ ಸೇವೆ ಎಲ್ಲವೂ ಕೂಡ ನಿರಂತರವಾಗಿರುವಂಥದ್ದು. ಅವರಿಗೂ ಕೂಡ ಕ್ಷೇತ್ರದ ಪರವಾದಂತಹ ಹೃತ್ಪೂರ್ವಕ ಧನ್ಯವಾದಗಳು. ತಂಡದ ಸದಸ್ಯರುಗಳು ಬಂದು ಪೂಜ್ಯ ಶ್ರೀಗಳಿಂದ ಈ ಗೌರವವನ್ನು ಸ್ವೀಕರಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ವಾದ್ಯ ತಂಡದ ಸದಸ್ಯರುಗಳು ಹಾಗೆ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಇದ್ದಲ್ಲಿ ಬಂದು ಪೂಜ್ಯ ಶ್ರೀಗಳಿಂದ ಈ ಒಂದು ಗೌರವವನ್ನು ಸ್ವೀಕರಿಸಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಬೇಬಿಯವರು
ಆಗಮಿಸಿದರೆ ಅವರಿಗೂ ಕೂಡ ಶ್ರೀ ಕ್ಷೇತ್ರದ ಪರವಾಗಿ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ ಗುರುಪೀಠದಿಂದ ನಿರಂಜನ್ ಅವರು ಕೂಡ ವೈದ್ಯರು ವೃತ್ತಿಯಲ್ಲಿ ವೈದ್ಯರು ನಿಜವಾದ ವಾರಿಯರ್ಸ್ ಅಂತ ಹೇಳಿ ಪೂಜ್ಯ ಶ್ರೀಗಳ ಉಕ್ತಿಯಂತೆ ನಿಜವಾಗಿಯೂ ಕೂಡ ತಾವು ವಾರಿಯರ್ಸ್ ತಮಗೆ ಶ್ರೇಯಸ್ಸು ಎಲ್ಲ ರೀತಿಯಲ್ಲೂ ಕೂಡ ದೊರೆಯಲಿ ಅಂತ ಹೇಳಿ ಮಹಾಮಾತೆಯಲ್ಲಿ ಪ್ರಾರ್ಥಿಸುತ್ತಾ ತಮಗೂ ಕೂಡ ಕ್ಷೇತ್ರದ ಹಾಗೂ ಗುರುಪೀಠದ ಹೃತ್ಪೂರ್ವಕ